ಪಾಸಿಟಿವ್ ಶಕ್ತಿ. ಹೌದು ಸೊ ಅದು ಯಾರ್ಯಾರಿಗೆ ಏನೇನು ಕೊಡಬೇಕು, ಯಾರ್ಯಾರಿಗೆ ಏನೇನು ಇಲ್ಲ, ನಾನು ನನ್ನ ಲೈಫಲ್ಲಿ ಏನು ನಾನು ಸಂತೋಷವಾಗಿದ್ದೀನಿ ಪವಿತ್ರ, ಇವೆಲ್ಲ ಚಿಕ್ಕ ಪುಟ್ಟ ಬೇರೆ ಒಂಥರ ಒಂದ್ಸಲ ಹಿಂಸೆ ಅನ್ಸ್ಬಿಡುತ್ತೆ, ಇವೆಲ್ಲ ಯಾಕೆ ಅನ್ನೆಸೆಸರಿ ಅಪ್ಪ. ಆಮೇಲೆ ಇವೆಲ್ಲ ಇವನ್ನೆಲ್ಲ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಈಗ ಜಮಾನ ಇವೆಲ್ಲ ಟ್ರಿಕ್ಸ್ ಆಗ್ಬಿಟ್ಟಿದೆ. ಹೌದು. ಇವೆಲ್ಲ ಏನು ಅಂದ್ರೆ ಇದ್ರ ಟ್ರಿಕ್ಸು. ಆಮೇಲೆ ಕೆಲವು ಮೀಡಿಯಾದನು ಒಂದಿಬ್ರು, ಅವ್ರ ಹೆಸರು ನಂಗೆ ಕರೆಕ್ಟಾಗಿ ಬರ್ತಾ ಇಲ್ಲ, ಉದ್ದಕ್ಕೆ ಸ್ವಲ್ಪ ಎಣ್ಣೆಗೆಂಪು ಒಬ್ಬ ಮನುಷ್ಯ ಇದ್ದಾರೆ, ನನ್ನ ಹತ್ರ ಇಂಟರ್ವ್ಯೂಲ್ಲಿ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅದಿತಿ ಅವರೇ ನೀವು ಯಾವಾಗಲೂ ಹಿಂಗೆ ನಗ್ತಾ ಇರ್ತೀರಾ ಹೇಗೆ, ಹಂಗೆ ಹಿಂಗೆ ಅಂತೆಲ್ಲ ನನಗೆ ನಿನ್ನ ಫೋಟೋ ಕಳಿಸ್ತೀನಿ ನೋಡಿ ಒಂಚೂರು, ಅಪ್ಪ ಯಾರು ಅಂತಿದ್ರೆ ನಂಗೆ ಒಂಚೂರು ಹೇಳಿ ಅಂತೆಲ್ಲ ಹೇಳ್ತಾರೆ. ನಾನು ಯಾವಾಗಾರ ಯಾವ್ದಾರ ಇಂಟರ್ವ್ಯೂ ಹೋಗದೆ ಇದ್ದಾಗ ಅವಾಗ ಈ ತರ ಹಾಕೊಡೋದು ಸುಮ್ಮನೆ, ಏನು ಯಾಕೆ ಬಂದಿಲ್ಲ ಹೇಳಿ ತಿಳ್ಕೊಬೋದಾ ಅಂತ. ಈ ತರ ಎಲ್ಲ ಚೀಪ್ ಟ್ರಿಕ್ಸ್ ಮಾಡೋರಿಗೆ ಏನು ಎದುರು ಯಾರು ನಂಬೋದು ಪವಿತ್ರ, ಎದುರುಗಡೆ ಒಂದು ಹಿಂದ್ಗಡೆ ಒಂದು ನನಗೆ ಒಂಥರ ಹೆಂಗ ಅನ್ಸ್ಬಿಡುತ್ತೆ ಅಂದ್ರೆ, ತೂ ಯಪ್ಪ ಚೆನ್ನಾಗಿ ಪ್ರೀತಿಯಿಂದ ಒಳ್ಳೆತನದಿಂದ ಯಾವ್ದೇ ಒಂದು ಹಮ್ಮಿಬ್ಬಿಮ್ಮು ಇಲ್ಲೆ ಮಾತಾಡೋದೇ ತಪ್ಪಾಗ್ಬಿಡಿದೆನಾ, ಯಾಕೆ ಇಷ್ಟೊಂದು ಇದು ಅಂತ ಅನ್ಸುತ್ತೆ. ಆಮೇಲೆ ಆಮೇಲೆ ವಿಷಯ ಗೊತ್ತಿಲ್ಲದೆ ಸುಮ್ಮನೆ ಮಾತಾಡ್ಬಿಡೋದು, ವಿಷಯ ಗೊತ್ತಿಲ್ಲದೆ ಸುಮ್ಮನೆ ಬರಲ್ಲ ಅಂದ್ ವಿಷಯ ತಿಳ್ಕೊ ಅಲ್ಲ ವಿಷಯನ ಯಾಕೆ, ಯಾಕಂದ್ರೆ ಅಪೋಸಿಟ್ ಸೈಡ್ ನಮಗೂ ಬೇಜಾರಾಗಿರುತ್ತೆ, ನಮಗೂ ಇದಾಗಿರುತ್ತಲ್ಲ. ಆಮೇಲೆ ನನಗೆ ಹೆಂಗ್ ಗೊತ್ತಾ ಪವಿತ್ರ, ಸೆಲ್ಫ್ ರೆಸ್ಪೆಕ್ಟ್ ನನಗೂ ತುಂಬಾ ಮುಖ್ಯ. ನಂಗೆ ಎಲ್ಲದಕ್ಕಿಂತ ನನಗೆ ಅಂತಲ್ಲ ಪ್ರತಿಯೊಬ್ಬ ಮನುಷ್ಯನಿಗೂ ನನಗೇನು ಅನ್ಸುತ್ತೆ ಅಂದ್ರೆ ಸೆಲ್ಫ್ ರೆಸ್ಪೆಕ್ಟ್ ಇರಬೇಕು. ಅದಕ್ಕೆ ಧಕ್ಕೆ ಆಯ್ತು ಯಾರಿಗೋ ಒಬ್ರಿಗೋ. ಆಮೇಲೆ ನನಗೆ ಎಷ್ಟು ಬೇಜಾರಾಗುತ್ತೆ, ಥೂ ನಾನು ಕಂಪೇರ್ ಮಾಡಿ ಹೇಳ್ತಿಲ್ಲ, ಬೇರೆಯವ್ರಿಗಾದ್ರೆ ಅಯ್ಯೋ ಅವ್ರು ನಮಗೆ ಫ್ರೀ ಮಾಡಿಕೊಟ್ರು ಅವ್ರು ಬಂದ್ರು, ಅವ್ರು ಬರೀ ಒಂದಿನದ ಖರ್ಚು ಎಷ್ಟಿರುತ್ತೆ ಪವಿತ್ರ, ಖರ್ಚು ಎಷ್ಟಿರುತ್ತೆ ನೀವು ಹೇಳಿ. ಹಾ ನಿಮಗೆ ಗೊತ್ತು, ನಾನು ಏನು ಹೇಳಲ್ಲ, ಅವ್ರು ಬರೋದೆಷ್ಟಿರುತ್ತೆ, ಅವ್ರು ಉಳ್ಕೊಳ್ಳೋದಕ್ಕೆ ಎಷ್ಟಿರುತ್ತೆ, ಎಷ್ಟಿರುತ್ತೆ ಖರ್ಚು, ನಮ್ದೇನ್ ಖರ್ಚಿರುತ್ತೆ ಕೇಳಿ. ನಂದು ಆ ಯಾವ್ದೇ ಪ್ರೊಡಕ್ಷನ್ ಅಲ್ಲಿ ನಾನು ಓಪನ್ ಆಗಿ ನಿಮಗೆ ಕೇಳ್ತಾ ಇದ್ದೀನಿ, ಯಾವ್ದೇ ಪ್ರೊಡಕ್ಷನ್ ಹೌಸ್ ಅದಿತಿ ಅವ್ರದ್ದು ನನಗೆ ಯಾವ್ದೋ ಹೋಟ್ಲಿಂದ ಅವ್ರು ಅದಿದೆಲ್ಲ ತರಿಸ್ಬಿಟ್ಟು ನಂಗೆ 1,000 ರೂಪಾಯಿ ಬಿಲ್ ಆಯ್ತು ಅಂತ ನಾನು ಇಲ್ಲಿವರೆಗೂ ಕೆಲಸ ಮಾಡಿರೋ ಪ್ರೊಡಕ್ಷನ್ ಹೌಸ್ ಒಂದು ಪ್ರೊಡಕ್ಷನ್ ಹೌಸ್ ಹೇಳ್ಬಿಡ್ಲಿ, ಅವ್ರು ಕೊಟ್ಟಿರೋ ಅನ್ನ ಸಾಂಬಾರ್ ಕೊಡ್ತಾರೋ 2 ಚಪಾತಿ ಹಬ್ಬಪ್ಪಾ ಅಂದ್ರೆ ನಾನು ಏನ್ ಕೇಳ್ತೀನಿ ಗೊತ್ತಾ, ಎಕ್ಸ್ಟ್ರಾ ಏನಾರು ಒಂದು ಸ್ವೀಟ್ ತಂದು ಕೊಡಿ ಅಣ್ಣ ಅಂತ ಪ್ರೊಡಕ್ಷನ್ ಹೌಸ್ ಅಣ್ಣನ್ ಕೇಳ್ತೀನಿ, ಅದ್ ನಂಗೆ ಊಟ ಆದ ತಕ್ಷಣ ಸ್ವೀಟ್ ಬೇಕು ಅಂತ. ಹಿಂಗೆಲ್ಲ ನಡ್ಕೊಂಡಿರ್ತೀವಿ ನಾವು, ನೋವಾಗುತ್ತೆ ಒಂಥರ ತುಂಬಾ ಬೇಜಾರಾಗುತ್ತೆ. ಆಮೇಲೆ ಎಸ್ಪೆಷಲಿ ಈ ಟೀಮು ಇಷ್ಟು ಮಾತಾಡ್ತಾರಲ್ಲ, ನಾವು ಇದಕ್ಕೆ ಏನು ಯಾವ್ದಪ್ಪ ಎಂತದ್ದು ದುಬೈಗೆ ಶೂಟಿಂಗ್ ಹೋದಾಗ ಬರ್ಬೇಕಾದ್ರೆ ಎಷ್ಟು ಪ್ರಾಬ್ಲಮ್ ಆಯ್ತು ಗೊತ್ತಾ ಪವಿತ್ರ, ನಾನು ಲಿಟ್ರಲಿ ಅಲ್ಲಿ ಇಲ್ಲಿ ಎಲ್ಲ ಓಡಾಡ್ ವಾಪಸ್ ಬಂದಿರೋದು, ಯಾ ಹೀರೋನು ಬಂದಿರ್ಲಿಲ್ಲ, ಯಾ ಪ್ರೊಡ್ಯೂಸರು ಬಂದಿರ್ಲಿಲ್ಲ, ಆರಾಮಾಗಿ ಮಜಾ ಮಾಡಕ್ ಅಲ್ಲೇ ಉಳ್ಕೊಂಡಿದ್ರು ಅವರು, ಮಜಾ ಮಾಡೋದಕ್ಕೆ ಅಲ್ಲೇ ಉಳ್ಕೊಂಡಿದ್ರು ಅಲ್ಲ. ಅಲ್ಲಿ ಈ ತರ ಕೆಟ್ಟ ಪದ ಯೂಸ್ ಮಾಡಬಾರ್ದು ಮಜಾ ಅಂತ, ಬಟ್ ಅವ್ರ ಪಾಡಿಗೆ ಅವ್ರು ಎಂಜಾಯ್ ಮಾಡೋದಕ್ಕೆ ಅವರೆಲ್ಲ ಅಲ್ಲೇ ಇದ್ರು. ನಾವ್ ಎಷ್ಟು ಕಷ್ಟಪಟ್ಟು ಬಂದಿದ್ದೀವಿ ಗೊತ್ತಾ, ಅಲ್ಸ್ಟಕ್ ಆಗಿ ಅಲ್ಲೇನೋ ಅದು ಇಲ್ಲ ಈ ರಿಪೋರ್ಟ್ ಇಲ್ಲ ಅದನ್ನ ಸಬ್ಮಿಟ್ ಮಾಡಿಲ್ಲ ಅಂದ್ಬಿಟ್ಟು ಹುಚ್ಚರ ತರ ಓಡಾಡೋಡಾಡ್ ನಾನು ಬಂದಿದ್ದೀನಿ ಇಲ್ಲಿ, ಯಾರಿಗ ಗೊತ್ತಿರತ್ತೀವಲ್ಲ ಇವೆಲ್ಲ, ಹೇಳಲ್ವಲ್ಲ ಪವಿತ್ರ. ನಾವು ಕುತ್ಕೊಂಡಾಗ ಮತ್ತು ತುಂಬಾ ಒಳ್ಳೆಯವರು, ಬರೀ ಪಾಸಿಟಿವ್ ಹೇಳ್ಬಿಡ್ತೀವಲ್ಲ ನಾವು, ಈ ನೋವುಗಳು ಅರ್ಥ ಆಗಲ್ಲ, ಈ ಅಯ್ಯೋ ಪಾಪ ಅಲ್ವಾ ಅವ್ರಿಗೂ ನೋವಾಗಿರುತ್ತಲ್ವಾ, ಅವ್ರಿಗೆ ಒಬ್ರು ಬಂದ್ಬಿಟ್ಟು ಸಾರಿ ಕೇಳಿದ್ರ ನನಗೆ ಅವಾಗ ಅಷ್ಟೆಲ್ಲ ಆದಾಗ ಯಾರು ಕೇಳಿಲ್ವಲ್ಲ. ನಾನು ಹೇಳ್ತೀನಲ್ಲ ರೀಸೆಂಟ್ ಆಗಿ ಆ 3 ದಿನನೂ ಹೀರೋನೆ ಪಾಪ ಎಲ್ಲ ಪ್ಲಾನ್ ಮಾಡಿ ಆ ಹುಡುಗನೇ ಎಲ್ಲರ ಹತ್ರ ಕಮ್ಯುನಿಕೇಟ್ ಮಾಡಿ ಆ ಹುಡುಗನೇ ಎಲ್ಲ ಮಾಡಿರೋದು, ಆನೆಸ್ಟ್ ಆಗಿ ಹೇಳ್ತೀನಿ ನಾನು. ಹಾ ಯಾರೂ ಇರ್ಲಿಲ್ಲ ನಾವಲ್ಲಿ ಹೋದಾಗ, ಬೇಜಾರಾಗುತ್ತೆ ಬಹಳ ಬೇಜಾರಾಗುತ್ತೆ. ಆಮೇಲೆ ಪಾಪ ಅಲ್ಲೆಲ್ಲ ನಮ್ ರಾಮ್ ಸರ್ ಅಂತ ಮ್ಯಾನೇಜರ್ ಅವ್ರೆಲ್ಲ ಪಾಪ ಅವ್ರು ಏನ್ ಮಾಡ್ತಾರೆ, ಎಲ್ಲ ಒಳ್ಳೆ ಮನುಷ್ಯರು, ಯಾರ ಬಗ್ಗೆ ಏನು ಕೆಟ್ಟದ್ದು ಹೇಳಕ್ಕೆ ಬರಲ್ಲ, ಎಲ್ಲ ಒಳ್ಳೆವೆ. ಯಾರೋ ಒಂದಿಬ್ರು ಅವ್ರವ್ರು ಏನಂತಾರೆ ಈ ತರ ಶೋಕಿಗಳಿಗೆ ಅವ್ರವ್ರು ಈ ಖಾಲಿ ಪಿಲಿ ಪಬ್ಲಿಸಿಟಿಗಳಿಗೆ ಸುಮ್ಮನೆ ಏನು ಹೇಳ್ದೆ ಹಿಂಗ್ ಹೇಳ್ದಾಗ ತುಂಬಾ ನೋವಾಗುತ್ತೆ. ಅಲ್ಲ ನೀವು ಕೇಳಿದ್ರೆ ಅದೇ ಅಲ್ಲ ಪವಿತ್ರ, ನಾನು ಮಾಡೋದು ನಾನು ಎಷ್ಟೋ ಸಲ ಹಿಂಗೆ ಅದಾಗ್ಲಿ ನಾನು ಚಿಕ್ಕ ಪುಟ್ಟ ಇಗ್ನೋರ್ ಮಾಡ್ಬಿಟ್ಟು ಸುಮ್ಮನೆ, ಬಟ್ ನನಗೆ ಫಸ್ಟ್ ಟೈಮ್ ನನಗೆ ತುಂಬಾ ನೋವಾಯ್ತು. ನಾವು ನೋಡಪ್ಪ ನಾವು
ಅಷ್ಟೇ ನಮ್ಗೆ ಅಷ್ಟು ಚೆನ್ನಾಗಿ ನೋಡ್ಕಂಗಿಲ್ಲ, ನಾವು ಪಾಸಿಟಿವ್ ಆಗಿ ಮಾತಾಡ್ಬೇಕಾದ್ರೆ ಅನ್ನೆಸೆಸರಿ ಹಿಂಗೇನೋ ಅಂತ ಅನ್ನೋದು ನಮ್ಗೆ ಒಂಥರ. ನೀವು ನಮ್ ಅಲ್ಲ, ನೀವು ಬಂದಾಗ ನೀವು ನೋಡಿದ್ರೆ ನೆನ್ಪಿದೆ ನಾ ನಿಮ್ಗೆ, ಊಟ ಮಾಡ್ದೆ ನಾನು ಇಂಟರ್ವ್ಯೂ ಕೊಟ್ಟೆ, ನಿಮ್ಗೆ ನೆನ್ಪಿದೆನಾ ಪವಿತ್ರ? ಅಲ್ಲ ನಾನು ನೆನ್ಪಿದೆನಾ, ಊಟನೂ ಮಾಡಿಲ್ಲ, ಅಲ್ಲೇ ಎರಡು ಸೌತೆಕಾಯಿನೋ ಏನೋ ಕೊಟ್ಟರು, ಅದನ್ನೇ ಹಂಗೆ ತಿನ್ಕೊಂಡು ಹಂಗೆ ಮಾಡಿದೀನಿ. ಎಷ್ಟಾಗುತ್ತೆ ಅಷ್ಟು ಚಾನಲ್ ಕಂಪ್ಲೀಟ್ ಆಗಲಿ ಅಪ್ಪ, ಎಷ್ಟಾಗುತ್ತೆ ಅಷ್ಟು ಇದು ಆಗಲಿ ಅಂತ. ನನಗೇನು ಹಂಗೆ ಅವ್ರು ಅರ್ಥ ಮಾಡ್ಕೊಳಲ್ಲ, ಈಸಿ ಅಲ್ವಾ ಹೇಳೋದು? ಆಕ್ಚುಲಿ ಹೀರೋ ಏನ್ ಹೇಳಲಿಲ್ಲ. ಅಲ್ಲ ಪಾಪ, ಆ ಹುಡ್ಗಂಗ್ ಗೊತ್ತಲ್ವಾ, ಆ ಹುಡ್ಗಂಗ್ ಒಳಗಡೆ ಗೊತ್ತು, ಅವ್ರಿಗೆ ಗಿಲ್ಟ್ ಫೀಲ್ ಇರುತ್ತೆ ಆ ಹುಡ್ಗ ಮಾತಾಡ. ನಾನು ಹೇಳಿದ್ನಲ್ಲ, ಇನ್ಫ್ಯಾಕ್ಟ್ ಆ ಹುಡ್ಗನೇ ನಿಂತಿದ್ದು, ಸಚಿನ್ ಅವರೇನೆ ನಿಂತಿದ್ದು, ತುಂಬಾ ಪ್ರಮೋಷನ್ಸ್ ಎಲ್ಲ ಪಾಪ ಅವ್ರ ತಲೆ ಮೇಲೆ ಹಾಕೊಂಡು, ನನಗೆ ಫಸ್ಟ್ ತುಂಬಾ ಇದಾದಾಗ ಇನ್ ಮಿಕ್ಕಿದ ದಿನಗಳನ್ನ ಅವರೇ ಕಮ್ಯುನಿಕೇಟ್ ಮಾಡಿ, ಅದಿತಿ ಹಿಂಗ್ ಬನ್ನಿ ಹಿಂಗ್ ಮಾಡೋಣ ಅಂತ ಅವರೇ ಕಮ್ಯುನಿಕೇಟ್ ಮಾಡಿದ್ದು, ಮಾಡಿ ಮಾಡಿದ್ದು. ಇಲ್ಲಾಂದ್ರೆ ಅದನ್ನು ಮಾಡಕ್ ಆಗ್ತಿರ್ಲಿಲ್ಲ. ಕೊನೆಗೆ ಅವರು ಪ್ಲಾನ್ ಇಲ್ದೆ ಕೊನೆಗೆ ನನ್ ಮೇಲೇನೆ ಹಾಕ್ಬಿಡೋರು ಅದನ್ನು, ಏ ಬಂದಿಲ್ಲ ಅಂತ. ಅವ್ರ ಪ್ಲಾನಿಂಗ್ ಇಲ್ಲ, ಅವ್ರ ಅದನ್ನೆಲ್ಲ ನೋಡಲ್ಲ. ಸಚಿನೇ ಪಾಪ ನನ್ನ ಹತ್ರ ಮುಂಚೆ ತಿಳ್ಕೊಂಡು, ನೀವ್ ಡೇಟ್ ಹೇಳಿ ಆ ಡೇಟಿಗೆ ನಾವು ಮಾಡ್ಕೊಳ್ಳೋಣ ಅಂದು, ನಾನು ನೀಟಾಗಿ ಡೇಟ್ ಹೇಳಿ. ಬಟ್ ಒನ್ ಥಿಂಗ್, ನಾನು ಇವ್ರಿಗಂತಲ್ಲ, ನಾನು ಎಲ್ರಿಗೂ ಒಂದು ಹೇಳ್ತಿದ್ದೀನಿ ಸರ್, ನನಗೆ ಎಲ್ಲಾ ಕಡೆ ಓಡಾಡೋಕ್ಕಾಗಲ್ಲ. ತೀರಾ ಒಂದು ಯಾವ್ದಾದ್ರು ಮೇಜರ್ ಇವೆಂಟ್ ಇತ್ತು ಅಂತಂದ್ರೆ ನಾವು ಬರ್ತೀವಿ. ನಾನಂತಲ್ಲ ಪವಿತ್ರ, ಯೂಶ್ವಲಿ ಯಾರು ಜಾಸ್ತಿ ಓಡಾಡ್ತಿಲ್ಲ, ಈಗೆಲ್ಲ ಸೋಷಿಯಲ್ ಮೀಡಿಯಾ ಎಲ್ಲ ಓಡಾಡಿ ಓಡಾಡಿ ಏನು ಅಂತ. ಒಂದ್ ಕಡೆ ಎಲ್ಲಾರು, ಒಂದೆರಡು ಕಡೆ ನೀವು ತೀರಾ ಗ್ರ್ಯಾಂಡ್ ಇವೆಂಟ್ ಇದ್ರೆ ಬರ್ತೀನಿ ಸರ್. ಅದು ಹಿಂದಿನ ದಿನ ಟಕ್ ಅಂತ, ಹಾ ನಾಳೆ ಹೋಗೋಣ ಬನ್ನಿ ಅಂತ ಅನ್ಬಿಡ್ಬೇಡಿ, ನನಗೆ ಆಗಲ್ಲ. ಬಟ್ ನಾನು ಹೊರಗಡೆ ಬರಕ್ಕೆ ನನಗೆ ಅದು ಇದಿಲ್ಲ ಸರ್. ಬಟ್ ಬೆಂಗಳೂರಲ್ಲಿ ನಿಮ್ಗೆ ಏನಾದ್ರು ಈ ತರ ಏನೇ ಪ್ರಮೋಷನ್ಸ್ ಟಿವಿ ಚಾನಲ್ ಏನೇ ಇದ್ರು ಮಾಡ್ಕೊಳ್ಳೋಣ ಸರ್ ಅಂತ. ನೆಕ್ಸ್ಟ್ ಕಮ್ಯುನಿಕೇಟ್ ಮಾಡಲ್ಲ ಲಾಸ್ಟ್ ಮೂಮೆಂಟ್ ಡಿಸಿಷನ್ಗೆ, ನಾವೇನ್ ಮಾಡಕ್ಕಾಗುತ್ತೆ? ಆಮೇಲೆ ನಮ್ಗಿಂತ ಬೇರೆ ಯಾರೋ ಇಂಪಾರ್ಟೆಂಟು, ಬೇರೆ ಯಾರ್ದು ಡೇಟ್ ಮೇಲೆ ನೀವು ಆ ಬಂದ್ಬಿಡಿ ನಾಡಿದ್ದು ಅಂದ್ರೆ ಹೆಂಗ್ ಬರ್ಲಿ? ಬೇರೆಯವ್ರದ್ದು ಸಿನಿಮಾ ಶೂಟ್ ಮಾಡ್ತಿರ್ತೀನಲ್ವಾ, ಆಮೇಲೆ ನಾನು ಮನೇಲಿ ಏನ್ ಮಾಡ್ಲಿ ಪವಿತ್ರ? ನೀ ಯು ನೋ ಮೀ, ನಾನು ಒಂದ್ ಸೆಕೆಂಡ್ ಇದ್ರೇ ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ತಿರ್ತೀನಿ, ಇಲ್ಲ ಮನೆಗೆ ಕಸಾರ ಹೊಡಿತಿರ್ತೀನಿ, ಇಲ್ಲ ಏನಾರ ಬರಿತಿರ್ತೀನಿ. ನಾನು ಒಂದ್ ನಿಮಿಷನು ವೇಸ್ಟ್ ಮಾಡ್ಬೇಕು ಅನ್ನೋ ಹುಡುಗಿನೇ ಅಲ್ಲ. ಅಂಟಿಲ್ ಅಂಡ್ ಅನ್ಲೆಸ್ ನನ್ಗೆ ತೀರಾ ಹುಷಾರಿಲ್ಲ ಅಂದ್ರೆ ಮಾತ್ರ ಒಂದ್ ಎರಡ್ ಮೂರ್ ದಿನ ಸುಮ್ನೆ ರೆಸ್ಟ್ ತಗೋತೀನಿ. ಬಿಕಾಸ್ ವಾಪಸ್ ಆಗ್ಬೇಕಲ್ಲ, ಬಾಡಿ ಕೋಪ ಆಗ್ಬೇಕಲ್ಲ, ಅದಕ್ಕೂ ಪಾಪ ರೆಸ್ಟ್ ಬೇಕಲ್ಲ. ಇಲ್ಲಾಂದ್ರೆ ಏನು ಮಾಡ, ಆಮೇಲೆ ನನ್ಗೂ ಸ್ಟ್ರೈನ್ ಆಗುತ್ತೆ ಪವಿತ್ರ, ಯಾಕಂದ್ರೆ ನಾನು ಯಾರು ಕೆಲ್ಸವ್ರನ್ನ ಎಲ್ಲ ಡಿಪೆಂಡ್ ಆಗಿ ಹಂಗ ಇಟ್ಕೊಂಡಿಲ್ಲ. ಆಮೇಲೆ ನಮ್ ತಾಯಿ ಅವ್ರ ಹತ್ರ ಎಲ್ಲ ಮಾಡ್ಸಕ್ ಆಗಲ್ಲ, ಎಲ್ಲ ನಾನೇ ಕೆಲಸ ಮಾಡ್ಕೋತೀನಿ, ಎಲ್ಲ ನನ್ ಮೇಲೇನೆ. ನಾನೇ ಬಟ್ಟೆ ಇದು ಮಾಡ್ಕೋತೀನಿ, ನಾನೇ ಹೋಗ್ಕೋತೀನಿ, ನಾನೇ ರೆಡಿ ಮಾಡ್ಕೋತೀನಿ, ನಾನೇ ಶೂಟಿಂಗ್ ಹೋಗ್ತೀನಿ, ನಾನೇ ವಾಪಸ್ ಬರ್ತೀನಿ, ನಾನೇ. ಸೊ ಎಲ್ಲ ಏನನ್ಸುತ್ತೆ, ಒಂದ್ಸಲಿ ತುಂಬಾ ಸ್ಟ್ರೈನ್ ಅನ್ಸುತ್ತೆ. ಮಾಡಕ್ಕಾಗಲ್ಲ. ಅಲ್ಲ ನೀವ್ ಕೇಳಿದ್ರಲ್ಲ, ನಿಮ್ಮ ಹತ್ರ ಸುಳ್ಳು ಹೇಳಕ್ ಬರಲ್ಲ, ಮತ್ತೆ ಯಾರತ್ರ ಹೇಳ್ಬೇಕಲ್ಲ, ನನ್ ಕಷ್ಟನ. ಅದು ಹುಡುಗಿ ಅಂತ ಹೇಳ್ದೆ, ಹುಡುಗ ಆಗಿದ್ರೆ ಅದನ್ನು ಬರ್ತಿರ್ಲಿಲ್ಲ, ಏ ಬಿಡಿ ಸರ್ ಹೋಗ್ಲಿ ಹೊರಾಣೆ ಬರ ಅಂತ ಸುಮ್ಮನೆ. ವಾಯ್ಸ್ ಕೂಡ ಸರಿ ಹೋಗಿಲ್ಲ ಒಂದು, ಹಾ ವಾಯ್ಸ್ ಕೂಡ ಇನ್ನು ಹಂಗೆ, ಅದು ಟೈರ್ಡ್ನೆಸ್ ಮತ್ತೆ ಅದು ಎರಡ್ ಮೂರ್ ದಿನ ಫುಲ್ ಹುಷಾರಿಲ್ಲಂಗ ಆಯ್ತಲ್ಲ, ಅದ್ ಹಂಗೆ ಹಿಡ್ಕೊಂಡ್ಬಿಟ್ಟಿರುತ್ತೆ. ಆಮೇಲೆ ರೀಸೆಂಟ್ ಆಗಿ ನಮ್ಮ ಇವ್ರತಿ ಇರೋದ್ರು ಎಲ್ಲ ಒಂದೇ ಒಂದೇ ಸಲ ತಲೆಲಿ ಗೊತ್ತಲ್ಲ, ಯಾವ್ದನ್ ಮ್ಯಾನೇಜ್ ಮಾಡೋದು, ಯಾವ್ದನ್ ಇಟ್ಕೊಳ್ಳೋದು, ನಮಗೂ ಭಾವನೆ. ಆಮೇಲೆ ಪ್ರತಿ ಸಲ ಕ್ಯಾಮ್ರಾ ಮುಂದೆ ನಗ್ನಗ್ತಾ ಮಾತಾಡಿ ಮಾತಾಡಿ ಪವಿತ್ರ, ನಾನು ನಿಮ್ ಮೊನ್ನೆ ಸಿಕ್ಕಾಗ ಹೇಳ್ತಿದ್ದೆ ಗೊತ್ತಾ, ಒಂದೊಂದ್ಸಲಿ ಟಯರ್ಡ್ ಅನ್ಸ್ಬಿಡುತ್ತೆ, ಒಳಗಡೆ ಕುದೀತಿರುತ್ತೆ, ಒಳಗಡೆ ಅಪ್ಪ ಏನು ಬೇಡ, ಎಲ್ಲಾರು ಎಲ್ರಿಗೂ ಅನ್ಸುತ್ತೆ ಗೊತ್ತಾ, ಒಂದೊಂದ್ಸರಿ ಎಲ್ಲಾರ ಬಿಟ್ಟು ಓಡೋಗ್ ಬಿಡೋಣ, ಅದಾರ ಒಂದ್ ದೇಶದಲ್ಲಿ ಸುಮ್ಮನೆ ಕುತ್ಕೊಂಡ್ಬಿಡೋಣ ಅಂತ ಅನ್ಸುತ್ತೆ. ಬಟ್ ಅದ್ ಮೀರಿನೂ ಎಲ್ಲಾ ಕೆಲಸ ಮಾಡ್ತಿರ್ತೀವಿ. ಆಮೇಲೆ ಎಷ್ಟೋ ಸಲ ನಾವ್ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿರ್ತೀವಿ, ಅದು ವರ್ಕ್ ಆಗ್ತಿರಲ್ಲ. ಯಾಕಪ್ಪ ಇಷ್ಟೆಲ್ಲ ಕಷ್ಟಪಟ್ಟು ನಾನು 100% ಎಫರ್ಟ್ ಹಾಕಿ ಇಷ್ಟು ಕೆಲಸ ಮಾಡಿದ್ರು ಯಾಕೆ ಅಷ್ಟು ಕರೆಕ್ಟ್ ಆಗಿ ವರ್ಕ್ಔಟ್ ಆಗ್ತಿಲ್ಲ, ಎಲ್ಲಿ ತಪ್ತಾ ಇದೀವಿ, ಏನು ಏನ್ ಮಾಡ್ಲಿ? ಕೆರಿಯರ್ ವೈಸ್ ಒಂಥರ ಯೋಚನೆ ಇರುತ್ತೆ, ಆಮೇಲೆ ಪರ್ಸ್ನಲ್ಲು ಹಿಂಗ್ ಸೆಟ್ಲ್ ಆಗ್ಬೇಕಪ್ಪ, ಅಲ್ಲೂ ಟೈಮ್ ಕೊಡ್ಬೇಕು. ಅವರು ಪಾಪ ನಮ್ಮನ್ನ ನಂಬ್ಕೊಂಡ್ ಬಂದಿರ್ತಾರೆ ಆ ಕುಟುಂಬದವರು ಕೂಡ, ಅಲ್ಲೂ ಮ್ಯಾನೇಜ್ ಮಾಡ್ಬೇಕು. ಎಲ್ಲಾ ಕಡೆ ಬಹಳ ಟ್ರಾಶ್ ಅನ್ಸುತ್ತೆ ಒಂದೊಂದ್ಸಲಿ. ಆಮೇಲೆ ಗೊತ್ತಿಲ್ಲದೆ ಕಮೆಂಟ್ ಹಾಕೋರು, ಅದೊಂದು ಹಿಂಸೆ, ವಿಷಯನೇ ಗೊತ್ತಿರಲ್ಲ ಸುಮ್ ಕಮೆಂಟ್ ಹಾಕ್ತಾರೆ, ಅದ್ ಯಾರಿಗೆ ಎಷ್ಟು ಆಗುತ್ತೆ, ಅವ್ರ ಕುಟುಂಬದವ್ರಿಗೆ ಎಷ್ಟು, ಯಾರು ಯೋಚನೆ ಮಾಡಲ್ಲ. ಇವೆಲ್ಲ ಒಂದೇ ಸಲ ಸೇರ್ಕೊಂಡ್ ಒಂಥರ ಮೈಂಡ್ ಬ್ಲಾಂಕ್ ಆಗ್ಬಿಡತ್ತೆ ಒಂದೊಂದ್ಸಲಿ. ಹೌದು.